हाय फ्रेंड्स, वेलकम टू माय चैनल। नानु स्वाति विजय। इवत्तु नानु निमगे मलनाड स्पेशल आगि ओंदु चटनी माड्तीवि नावु, अदन्न निम्म जोते शेर माड्ता इदीनि। इदन्न नानु हलसिन कायिंद माडो चटनी इदु, नोड्कोंडु बरोण हेगे माडोदु अंत हेळि। नानु इल्लि ओंदु हलसिन कायिन कट् माड्बिट्टु नीरल्लि हाकि इट्कोंडिदीनि। इवाग इदन्न नानु कुक्कर्गे हाकि बेयिस्कोता इदीनि। ಕುಕ್ಕರಿಗೆ ಹಾಕೊಂಡಿದ್ದೀನಿ ಇವಾಗ। ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ಹಾಕೋತೀನಿ ಕುಕ್ಕರ್ಗೆ, ಬೇಯಿಸ್ಕೊಳ್ಳುವಾಗಲೇ ಹಾಕ್ಕೊಳ್ಳೋಣ। ಹಾಗೆ ಇದು ಜೀರಿಗೆ ಮೆಣಸು ಅಂತ ಕರೀತೀವಿ ನಮ್ಮ ಕಡೆ, ಇದು ಮಲ್ನಾಡು ಕಡೆಯಲ್ಲಿ ಸಿಗುತ್ತೆ। ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ, ಕೂಡ ಖಾರ ಕೂಡ ಇರುತ್ತೆ। ಸೊ ಹಾಗೆ ಇನ್ನೊಂದು ಎರಡು ಹಸಿ ಮೆಣಸು ಹಾಕೋತಾ ಇದ್ದೀನಿ। ಎಲ್ಲ ಜೀರಿಗೆ ಮೆಣಸು ಹಾಕೊಂತೀವಿ ಅನ್ನೋರು ಜೀರಿಗೆ ಮೆಣಸು ಹಾಕೋಬಹುದು। ನಾನು ಸ್ವಲ್ಪ ಹಸಿ ಮೆಣಸು ಕೂಡ ಹಾಕೋತಾ ಇದೀನಿ। ಜೀರಿಗೆ ಮೆಣಸು ತುಂಬ ಖಾರ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಹಾಕೊಂಡು ಸ್ಮೆಲ್ಲಿಗೆ ಹಾಕೊಂಡು ಮತ್ತೆ ಉಳಿದಿದ್ದು ಹಸಿ ಮೆಣಸು ಹಾಕೋತಿದ್ದೀನಿ। ಇವಾಗ ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯಿಸ್ಕೊಳ್ಳೋಣ। ಇವಾಗ ಇದಕ್ಕೆ ಇವಾಗಲೇ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕೊಂಡ್ಬಿಡೋಣ ಬೇಯಿಸ್ಕೊಳ್ಳುವಾಗಲೇ। ಆಮೇಲೂ ಬೇಕಾದರೆ ಹಾಕ್ಬೋದು ನೀವು, ಬಟ್ ನಾನು ಇವಾಗಲೇ ಸಾಲ್ಟ್ ಹಾಕ್ಕೋತೀನಿ। ಓಕೆ, ಅದು ಬೇಯಕ್ಕೆ ಇಟ್ಕೊಂಡಿದ್ದೀನಿ। ಇವಾಗ ಒಗ್ಗರಣೆಗೆ ನಾನಿಲ್ಲಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಹಾಗೆ ಜೀರಿಗೆ 1 ಟೇಬಲ್ ಸ್ಪೂನು, ಹಾಗೆ ಆನಿಯನ್ 1 ಕಪ್ ಕಟ್ ಮಾಡ್ಕೊಂಡಿದ್ದೀನಿ, ಸಾಸಿವೆ 1 ಸ್ವಲ್ಪ, ಹಾಗೆ ಒಣಮೆಣಸು 1-2 ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಇಂಗು। ಇವಾಗ ನಾವು ಅದು ಬೇಯೋ ತನಕ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ। ಓಕೆ, ಅದು ವಿಶಲ್ ಆಗಿದೆ, ಸೊ ಅದು ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ। ಇವಾಗ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೋತಾ ಇದ್ದೀನಿ, ಸಾಸಿವೆ ಹಾಕೋತಾ ಇದ್ದೀನಿ, ಎಣ್ಣೆ ಸ್ವಲ್ಪ ಹಾಕೊಂಡಿದ್ದೀನಿ। ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಆಯಿಲ್ ಸಾಕು। ಇವಾಗ ಜೀರಿಗೆ ಹಾಕೋತಾ ಇದ್ದೀನಿ, ನಮ್ಮ ಮಲ್ನಾಡು ಕಡೆ ಇವಾಗ ಹಲಸಿನಕಾಯಿ ಸೀಸನ್ ಶುರುವಾಗಿದೆ। ಇವಾಗ ವೆರೈಟಿ ವೆರೈಟಿ ಫುಡ್ ಮಾಡ್ತಾರೆ ಅದರಿಂದ, ಸೊ ನಾವು ಅದರಲ್ಲಿ ಇದು ಕೂಡ ಒಂದು ಹಲಸಿನಕಾಯಿ ಚಟ್ನಿ ಮಾಡ್ತೀವಿ, ತುಂಬ ಟೇಸ್ಟಿಯಾಗಿರುತ್ತೆ ಊಟಕ್ಕೆ। ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ ನಾನು ಇವಾಗ, ಒಣಮೆಣಸು, ಕರಿಬೇವಿನ ಸೊಪ್ಪು ಹಾಕ್ಕೊಂಡೆ, ಯಾರೆಲ್ಲ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿದ್ದೀರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ। ಇವಾಗ ಆನಿಯನ್ ಹಾಕ್ಕೋತಾ ಇದ್ದೀನಿ, ಆನಿಯನ್ ಕೂಡ ಬ್ರೌನ್ ಆಗಿ ಫ್ರೈ ಆಗಬೇಕು, ಬ್ರೌನ್ ಕಲರ್ ಆಗಬೇಕು ಫ್ರೈ ಆಗಿ। ಇವಾಗ ಚೂರು ಇಂಗ್ ಹಾಕೋತಾ ಇದ್ದೀನಿ, ಇವಾಗ ಆನಿಯನ್ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು। ಇವಾಗ ಹಲಸಿನಕಾಯಿ ಕುಕ್ಕರಿಂದ ತಕ್ಕೊಂಡಿದ್ದೀನಿ ನಾನು, ಇದು ಚೆನ್ನಾಗಿ ಬೆಂದಿದೆ। ಇದನ್ನು ಸ್ವಲ್ಪ ಮಿಕ್ಸಿಗೆ ಹಾಕಿ 1 ರೌಂಡ್ ಅಷ್ಟೇ ಗ್ರೈಂಡ್ ಮಾಡ್ಕೊಳ್ಳಿ, ಅಂದರೆ ತರಿ ತರಿಯಾಗಿ ಗ್ರೈಂಡ್ ಮಾಡಿಕೊಂಡು ಒಗ್ಗರಣೆಗೆ ಹಾಕ್ಕೊಳ್ಳೋಣ। ನೋಡಿ, ಈ ಥರ ಮಾಡಿ ಹಾಕ್ಕೊಡ್ತಾ ಇದ್ದೀನಿ ಒಗ್ಗರಣೆಗೆ ನಾನು।
सो इवग रेडी आगे थैंक यू.